ಎಸ್ಐಟಿ ತನಿಖೆಯ ವೇಗಕ್ಕೆ ನಿಜಕ್ಕೂ ಕೂಡ ವೆಚ್ಚಬಿದ್ರ ಮಹಾನ್ ನಾಯಕ ಸಿಡಿ ಗ್ಯಾಂಗ್ ವಿಚಾರಣೆಯ ಬಳಿಕ ಮಹಾನ್ ನಾಯಕ ಎಚ್ಚೆತ್ತ ಹಾಗೆ ಕಾಣಿಸ್ತಾ ಇದೆ ಎಸ್ಐಟಿ ತನಿಖೆಯ ವೇಗ ಆ ವೇಗಕ್ಕೆ ಬೆಚ್ಚಿಬಿದ್ರ ಮಹಾನ್ ನಾಯಕ ಅನ್ನುವಂತದ್ದು ಸಿಡಿ ಗ್ಯಾಂಗ್ ವಿಚಾರಣೆಯ ಬಳಿಕ ಎಚ್ಚೆತ್ತ ಮಹಾನ್ ನಾಯಕ ಹಿರಿಯ ವಕೀಲರ ಜೊತೆ ಸಮಾಲೋಚನೆ ನಡೆಸುತ್ತಾ ಇರುವ ನಾಯಕ ಎಸ್ಐಟಿ ವಿಚಾರಣೆಗೆ ಕರೆದರೆ ಮುಂದೆ ಏನು ಮಾಡಬೇಕು ವಕೀಲರ ಜೊತೆ ಕಾನೂನು ಹೋರಾಟದ ಬಗ್ಗೆಯೂ ಕೂಡ ಮಹಾನ್ ನಾಯಕ ಚರ್ಚೆ ನಡೆಸುತ್ತಾ ಇದ್ದಾರಂತೆ ಮಹಾನ್ ನಾಯಕನ ಮೇಲೆ ಈಗ ಎಸ್ಐಟಿ ನಿಗಾ ವಹಿಸಿದೆ ಎಸ್ಐಟಿ ತನಿಖೆ ಹೋಗ್ತಾ ಇರುವಂತ ವೇಗ ಆ ವೇಗಕ್ಕೆ ನಿಜಕ್ಕೂ ಕೂಡ ಬೆಚ್ಚಿಬಿದ್ರ ಮಹಾನ್ ನಾಯಕ ಸಿಡಿ ಗ್ಯಾಂಗ್ ವಿಚಾರಣೆಯ ಬಳಿಕ ಈಗ ಮಹಾನ್ ನಾಯಕ ನಿಜಕ್ಕೂ ಕೂಡ ಅಲರ್ಟ್ ಆಗಿದ್ದಾರೆ ಎಚ್ಚೆತ್ತುಕೊಂಡಿದ್ದಾರೆ ವಕೀಲರ ಜೊತೆ ಮಾತುಕತೆ ನಡೆಸುತ್ತಿದ್ದಾರೆ ಒಂದು ವೇಳೆ ಎಸ್ಐಟಿ ವಿಚಾರಣೆಗೆ ಕರೆದರೆ ಏನು ಮಾಡಬೇಕು ಮುಂದಿನ ನಡೆ ಹೇಗಿರಬೇಕು ಕಾನೂನು ಹೋರಾಟ ಹೇಗೆ ಮಾಡಬೇಕು ಅನ್ನೋದರ ಕುರಿತಾಗಿ ಚರ್ಚೆ ನಡೆಸುತ್ತಾ ಇದ್ದಾರಂತೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡುತ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ ರಮೇಶ್ ನಿಜಕ್ಕೂ ಕೂಡ ಈ ಸಿಡಿ ಕೇಸ್ನಲ್ಲಿ ಆ ಮಹಾನ್ ನಾಯಕ ಯಾರು ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ ಈಗ ಆತನ ಮುಂದಿನ ನಡೆ ಏನಾಗಿರಬೇಕು ಅನ್ನೋ ನಿಟ್ಟಿನಲ್ಲಿ ವಕೀಲರ ಜೊತೆಯೂ ಕೂಡ ಚರ್ಚೆಗಳು ಆಗ್ತಾ ಇದೆಯಂತೆ ಸೋ ಏನ್ ಮಾಹಿತಿ ಸಿಗ್ತಾ ಇದೆ ಈ ಬಗ್ಗೆ ವಿನಾ ನಿಜಕ್ಕೂ ಏನು ಸಿಡಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಆರಂಭಿಸಿರುವಂತ ಏನು ಎಸ್ಐಟಿ ಅಧಿಕಾರಿಗಳೇ ಇದ್ದಾರೆ ಇದನ್ನ ಒಂದಷ್ಟು ಮಾಹಿತಿಗಳನ್ನು ರಮೇಶ್ ಜಾರಕಿಹೊಳಿ ಕಡೆಯಿಂದನು ಪಡ್ಕೊಂಡಿದ್ದಾರೆ ಮತ್ತು ಅವರು ಕೊಟ್ಟಂತ ದೂರಿನ ಪ್ರತಿಯನ್ನು ಇಟ್ಟುಕೊಂಡೆ ತನಿಖೆಯನ್ನು ಮುಂದುವರಿಸ್ತಾ ಇರುವಂಥದ್ದು ಮತ್ತು ಅವರು ಆಫ್ ದ ರೆಕಾರ್ಡ್ ಆರೋಪ ಮಾಡಿರುವಂತಹ ಮತ್ತು ಒಂದಷ್ಟು ಕೇಳಿ ಬಂದಂಥ ವಿಚಾರಗಳ ಮೇಲೆ ಆ ಮಹಾನಾಯಕ ಯಾರು ಅನ್ನುವಂಥ ಒಂದಷ್ಟು ಗುಮಾನಿ ಮೇಲೆ ಆತನ ಮೇಲೆಯೂ ಕೂಡ ಎಸ್ಐಟಿ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ ಆತನ ಎಲ್ಲ ಚಲನವಲನಗಳೇನು ಅಂತ ಆತನಿಗೆ ಬರುವಂತಹ ಯಾರ ಸಂಪರ್ಕ ಆಗ್ತಾ ಇದೆ ಮತ್ತು ಈ ಆರೋಪಿಗಳು ಅಂತ ಹೇಳಲಾಗ್ತಾ ಇರುವಂಥ ಮತ್ತು ಯಾರೆಲ್ಲ ತಲೆಮರೆಸ್ಕೊಂಡಿದ್ದಾರೆ ಮತ್ತು ಒಂದಷ್ಟು ಜನ ಎಸ್ಐಟಿ ಸಂಪರ್ಕಕ್ಕೆ ಸಿಕ್ಕಿರುವಂಥ ಇದ್ದಾರೆ ಅವರು ಮತ್ತು ಆ ಮಹಾನಾಯಕನ ನಡುವಿನ ಸಂಪರ್ಕಗಳು ಹೇಗಿತ್ತು ಅನ್ನೋದು ಸಂಬಂಧಪಟ್ಟಂತೆ ಎಲ್ಲ ರೀತಿಯಾದಂಥ ಮಾಹಿತಿಗಳನ್ನು ಪಡ್ಕೊಳ್ತಾ ಇದ್ದಾರೆ ಈ ವಿಷಯ ಕೂಡ ಆ ಮಹಾನಾಯಕನಿಗೆ ಗೊತ್ತಾಗಿದೆ ಎಲ್ಲ ಒಂದು ಕಡೆ ಇವರೆಲ್ಲರೂ ಕೂಡ ಎಸ್ಐಟಿಗೆ ಎಸ್ಐಟಿಯ ಏನೋ ಬಲೆಗೆ ಸಿಕ್ಕಿ ಅವರೆಲ್ಲಾದರೂ ಒಂದಷ್ಟು ನಿಜಗಳನ್ನು ಹೇಳಿದ್ದೆ ಆದರೆ ತನಿಖೆ ತನ್ನ ಬಳಿಯೂ ಬರುತ್ತೆ ತನ್ನ ಬಳಿಯವರೆಗೂ ಕೂಡ ಎಸ್ಐಟಿ ಅಧಿಕಾರಿಗಳು ಬರ್ಬೋದು ನೋಟಿಸ್ ಹಿಡ್ಕೊಂಡು ಬರ್ಬೋದು ಅಥವಾ ವಿಚಾರಣೆ ನೆಪದಲ್ಲಿ ನನ್ನ ಮನೆಗೂ ಬರ್ಬೋದು ಅನ್ನುವಂಥ ಒಂದಷ್ಟು ಆತಂಕ ನಿಜಕ್ಕೂ ಆ ಮಹಾನಾಯಕನಿಗೆ ಈಗಾಗಲೇ ಎದುರಾಗಿರುವಂಥದ್ದು ಆ ನಿಟ್ಟಿನಲ್ಲಿ ಕೂಡ ಕೆಲ ಹಿರಿಯ ವಕೀಲರುಗಳನ್ನು ಕರೆಸಿಕೊಂಡು ಒಂದಷ್ಟು ಪ್ಲ್ಯಾನನ್ನು ಮಾಡ್ತಾ ಇದ್ದಾರೆ ಒಂದು ವೇಳೆ ಏನಾದರೂ ಎಸ್ಐಟಿ ಅಧಿಕಾರಿಗಳು ನನ್ನ ಮನೆಯವರೆಗೂ ಬಂದರೆ ಇದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕಾಗುತ್ತೆ ಅನ್ನುವಂಥ ವಿಚಾರವನ್ನು ಕೂಡ ಒಂದು ಕಡೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರುವಂಥದ್ದು ಈ ಎಲ್ಲ ವಿಚಾರಗಳನ್ನು ಎಸ್ಐಟಿ ಮಾನಿಟರ್ ಮಾಡ್ತಾ ಇದೆ ಅವರ ಮನೆಗೆ ಯಾರು ಬಂದರು ಯಾರು ಹೋದರು ಯಾರ ಜೊತೆ ಸಂಪರ್ಕಗಳು ನಡೀತಾ ಇದೆ ಇದರ ಹಿಂದೆ ಏನೆಲ್ಲ ಮಾತುಕತೆಗಳು ನಡೀಬೋದು ಯಾಕೆಂದರೆ ಒಂದು ಕಡೆ ಇನ್ವೆಸ್ಟಿಗೇಷನ್ ಫಾಸ್ಟಾಗಿ ನಡೆಯುವ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಶಂಕಿತರು ಅಂತ ಹೇಳಾಗ್ತಾ ಇರುವಂಥ ಅವರ ನಡವಳಿಕೆಗಳ ಮೇಲೆ ಪೊಲೀಸ್ ಅಧಿಕಾರಿಗಳು ಒಂದಷ್ಟು ನಿಗಾವನ್ನು ಇಟ್ಟಿರ್ತಾರೆ ಅದೇ ನಿಗಾ ಆ ಮಹಾನ್ ನಾಯಕನ ಮೇಲೆಯೂ ಕೂಡ ನಿಗಾ ಇಟ್ಟಿದ್ದಾರೆ ಹಾಗಾಗಿ ಆತನ ಮನೆಗೆ ಕೆಲ ಹಿರಿಯ ವಕೀಲರುಗಳು ಬಂದಿದ್ದಾರೆ ಬಂದು ಒಂದಷ್ಟು ಚರ್ಚೆಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದು ಆ ಚರ್ಚೆ ಇದನ್ನು ಒಂದು ವೇಳೆ ಪೊಲೀಸರು ತನ್ನ ಮನೆಗೆ ಬಂದರೆ ಹೇಗೆ ಇದನ್ನು ನಿಭಾಯಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇರಬಹುದು ಇದೆ ಅನ್ನುವಂಥ ಒಂದಷ್ಟು ವಿಚಾರಗಳನ್ನ ಎಸ್ಐಟಿ ಮೂಲಗಳು ಹೇಳ್ತಾ ಇರುವಂಥದ್ದು ಆದರೆ ಈವರೆಗೆ ಏನೋ ಒಂದಷ್ಟು ಜನ ಐದರಿಂದ ಏಳು ಜನರನ್ನ ವಶಕ್ಕೆ ಪಡೆದಿದ್ದಾರೆ ಕೆಲವರ ಹೇಳಿಕೆಗಳನ್ನು ಪಡ್ಕೊಂಡಿದ್ದಾರೆ ಮತ್ತಷ್ಟು ಜನರಿಗೆ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ ಇದರಲ್ಲಿ ಬಂದಂಥ ಮಾಹಿತಿಗಳಲ್ಲಿ ಮಹಾನ್ ನಾಯಕನ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಒಂದಷ್ಟು ತಕ್ಕವಾದಂಥ ಎವಿಡೆನ್ಸ್ಗಳಾಗಲಿ ಹೇಳಿಕೆಗಳಾಗಲಿ ಸಿಕ್ಕಿಲ್ಲ ಅನ್ನುವಂಥದ್ದು ಆದರೆ ಮುಂದಿನ ವಿಚಾರಣಾ ಹಂತದಲ್ಲಿ ಅವರ ಒಂದಷ್ಟು ಮಾಹಿತಿಗಳು ಸಿಗ್ಬೋದು ಯಾಕೆಂದರೆ ವಿಚಾರಣೆ ಒಳಪಡಿಸಿದ ಆರೋಪಿಗಳೇನಿದ್ದಾರೆ ಅಥವಾ ವ್ಯಕ್ತಿಗಳೇನಿದ್ದಾರೆ ಅವರು ಹೇಳದೇ ಇದ್ದರೂ ಕೂಡ ಆ ಟೆಕ್ನಿಕಲ್ ಎವಿಡೆನ್ಸ್ಗಳ ಮೇಲೆ ಆ ಮಹಾನ್ ನಾಯಕನ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಆಗುತ್ತಾ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಎಸ್ಐಟಿ ಅಧಿಕಾರಿಗಳು ನೋಡ್ತಾ ಇರುವಂಥದ್ದು ಹಾಗಾಗಿ ಒಂದು ಕಡೆ ಎಸ್ಐಟಿ ತನಿಖೆ ಚುರುಕಾಗಿ ನಡೀತಾ ಇದ್ದರೆ ಇನ್ನೊಂದು ಕಡೆ ಆ ಮಹಾನ್ ನಾಯಕ ಅಂತ ಹೇಳಿ ಹೇಳಲಾಗ್ತಾ ಇರುವಂಥ ವ್ಯಕ್ತಿಯ ವ್ಯಕ್ತಿಗೆಗಳಿಗೆ ಒಂದಷ್ಟು ನಡಕ ಶುರುವಾಗಿದೆ ಅನ್ನುವಂಥದ್ದು ಆತನ ಎಲ್ಲ ನಡವಳಿಕೆಗಳು ಗೊತ್ತಾಗ್ತಾ ಇದೆ ಮತ್ತು ಅದೇ ವ್ಯಕ್ತಿಗೆ ಈಗಾಗಲೇ ತಲೆಮರೆಸಿಕೊಂಡಿರುವಂಥ ಕೆಲವರು ಸಂಪರ್ಕ ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಆ ಸಂಪರ್ಕ ಮಾಡ್ತಾ ಇರೋದ್ರಿಂದ ಆತ ಕೂಡ ಈ ತಲೆಮರೆಸ್ಕೊಂಡವರು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅವರ ಪಿ ಎಸ್ಗಳಾಗಿರುವಂಥದ್ದು ಅವ್ರ ಸುತ್ತಮುತ್ತಲ ಇರುವಂಥವರು ಅವರ ಕುಟುಂಬಸ್ಥರುಗಳ ಮೂಲಕ ಸಂಪರ್ಕವನ್ನು ಮಾಡಿ ತಮ್ಮನ್ನ ಎಲ್ಲ ಒಂದು ಕಡೆ ರಕ್ಷಣೆ ಮಾಡಿ ಅಂತೇಳಿ ಒಂದಷ್ಟು ಅಹವಾಲುಗಳನ್ನು ಹೇಳಲಿಕ್ಕೆ ಮುಂದಾಗಿದ್ದಾರೆ ಅದು ಕೂಡ ಸಾಧ್ಯ ಆಗ್ತಿಲ್ಲ ಅಂದರೆ ಒಂದು ಕಡೆ ವಕೀಲರು ಬಂದು ಹೋಗ್ತಾ ಇರುವಂಥದ್ದು ತಲೆಮರೆಸ್ಕೊಂಡಿರುವಂಥವ್ರು ಅವ್ರನ್ನ ಸಂಪರ್ಕ ಮಾಡೋ ಪ್ರಯತ್ನಗಳು
ಅಲೋ ಮಾಡುತ್ತಿರೋದ್ರಿಂದ ಪೊಲೀಸರಿಗೆ ಇರುವಂತ ಅನುಮಾನ ಇದೆ ಇದೇ ಆ ಮಹಾನಾಯಕ ಇರಬಹುದು ಅನ್ನುವಂತ ಅನುಮಾನಕ್ಕೆ ಒಂದಷ್ಟು ಪುಷ್ಟಿ ಸಿಗ್ತಾ ಇದೆ ಆದರೆ ಅವರ ಎಲ್ಲಾ ಕಾನೂನು ಮಾತ್ಮಕವಾಗಿ ಹೇಗೆ ಇದನ್ನ ನಾವು ರಕ್ಷಣೆ ಮಾಡ್ಕೊಳ್ಳಬೇಕು ಅನ್ನುವಂತ ನಿಟ್ಟಿನಲ್ಲಿ ಕೂಡ ನೋಡ್ತಿರೋಂತ ಮಾಹಿತಿ ಲಭ್ಯವಾಗಿರುವಂತದ್ದು ಇದನ್ನ ಇಲ್ಲೊಂದು ಕಡೆ ಹೈಕೋರ್ಟ್ ಅಂಗಳಕ್ಕೂ ಕೂಡ ಪ್ರಕರಣವನ್ನು ತೆಗೆದುಕೊಂಡು ಹೋಗಬಹುದು ಎಬಿಎಸ್ ಕಾರ್ಪಸ್ ಮೂಲಕ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.